ನಗರ ಕ್ಕೆ ರಾಜ್ಯಸಭಾ ಸದಸ್ಯರಾದ ಶ್ರೀ ಈರಣ್ಣ ಕಡಾಡಿ ಅವರು ಭೇಟಿ ನೀಡಿದರು ಗೋಕಾಕ್ ನಗರದಲ್ಲಿ ಬಿಜೆಪಿ ರಾಜ್ಯ ಸರ್ಕಾರದ ಒಂದು ವರ್ಷದ ಸಾಧನಾ ಕರಪತ್ರವನ್ನ ಹಂಚಲಾಯಿತು ಬಿಎಸ್ ಯಡಿಯೂರಪ್ಪನವರ ನೇತೃತ್ವದ ಬಿಜೆಪಿ ಸರ್ಕಾರ ಅತ್ಯುತ್ತಮವಾಗಿ ಒಂದು ವರ್ಷ ಪೂರೈಸಿದೆ ಸರ್ಕಾರ ಒಂದು ವರ್ಷದಲ್ಲಿ ಸಂಕಷ್ಟ ಸವಾಲುಗಳ ನಡುವೆಯೂ ಸಂವೇದನಾ ಸ್ಪಂದನ ಎಂಬ ಸಾಧನಾ ಕರಪತ್ರವನ್ನ ಮನೆ ಮನೆಗೆ ಹಂಚಿಕೆ ಮಾಡಲಾಯಿತು कॉम्पिटिशन भारतीय जनता पार्टी नेतृत्व यडियूरप्पनवर सरकार राज्य आड़ बंद वर्ष यशस्वी आड़ी एरने वर्ष के इवत पदार्पणे यडियूरप्पनवर अधिकार बंद प्रारंभ दिन ಒಂದು ಕಡೆ ಅನಾವೃಷ್ಟಿ ಆಯಿತು ಮಳೆಯಲ್ಲೇ ಜನ ತೊಂದರೆಗೊಳಗಾಯಿತು ಇನ್ನು ಕೆಲವು ರಾಜ್ಯದ ಕೆಲವು ಭಾಗಗಳಲ್ಲಿ ಅತಿ ಹೆಚ್ಚಿನ ಮಳೆಯಾಗಿ ಅತಿವೃಷ್ಟಿ ಆಯಿತು ಡ್ಯಾಮ್ಗಳೆಲ್ಲ ಸಿಕ್ಕಾಪಟ್ಟೆ ತುಂಬಿ ಒಮ್ಮೆ ಮಹಾರಾಷ್ಟ್ರದಿಂದ ಹೆಚ್ಚಿನ ನೀರು ಬಂದಿದ್ದರಿಂದ ಜಿಲ್ಲೆಯ ಬಹುತೇಕ ತಾಲೂಕುಗಳು ಆ ಪ್ರವಾಹ ಪರಿಸ್ಥಿತಿ ತಿಳಿಸಿಕೊಂಡು ಸಾಕಷ್ಟು ಮನೆಗಳನ್ನು ಕಳ್ಕೊಂಡು ತೊಂದರೆಗೊಳಗಾದರು ಇನ್ನೇನು ಅದು ಮುಗಿತು ಅಂತ ಇದ್ದಂಗೆ ಕರೋನಾ ಅಂತಕಂತ ವೈರಸ್ ಎಲ್ಲ ಕಡೆ ಹಬ್ಬಿ ಇಡೀ ಜಗತ್ತಿನಾದ್ಯಂತ ಅದೇನು ಹಾವಳಿ ಮಾಡಿತು ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಕೂಡ ಅದರಿಂದ ಬಹಳಷ್ಟು ತೊಂದರೆಗಳು ಆಯಿತು ಈ ಎರಡು ತೊಂದರೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿ ಅನಾವೃಷ್ಟಿ ಅತಿವೃಷ್ಟಿ ಮತ್ತು ಈ ಕರೋನಾ ವೈರಸ್ ಹಾವಳಿಯನ್ನು ಯಶಸ್ವಿಯಾಗಿ ನಿಭಾಯಿಸಿ ಇವತ್ತು ಜನಪರವಾದಂತ ಆಡಳಿತವನ್ನು ಕೊಡುವಂತ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಅತ್ಯಂತ ಸಣ್ಣ ಸಣ್ಣ ಕೆಲಸಗಾರರಿಗೆ ಅದು ಕ್ಷೌರಿಕರು ಇರಬಹುದು ದೋಬಿಗಳು ಇರಬಹುದು ಕಟ್ಟಡ ಕಾರ್ಮಿಕರು ಇರಬಹುದು ಈ ರೀತಿ ಸಣ್ಣ ಸಣ್ಣ ಉದ್ಯೋಗ ಮಾಡಿ ಅವತ್ತಿನ ದುಡಿಮೆಯಿಂದ ಅವತ್ತೇ ಬದುಕತಕ್ಕಂತ ಜನರಿಗೆ ಸರ್ಕಾರದಿಂದ 5000 ರೂಪಾಯಿಗಳ ಸಹಾಯಧನ ಕೊಡುವಂತದ್ದು ಮತ್ತು 3 ತಿಂಗಳ ರೇಷನ್ ಅನ್ನು ಒಮ್ಮೆಗೆ ಕೊಟ್ಟಿರುವಂತದ್ದು ಮತ್ತು ಇನ್ನು ಬರುವಂತ ದಿನಗಳಲ್ಲಿ 5 ತಿಂಗಳ ರೇಷನ್ ಅನ್ನು ಕೊಡತಕ್ಕಂತ ಯೋಜನೆ ಇರಬಹುದು ಈ ರೀತಿ ಹಲವಾರು ಯೋಜನೆಗಳನ್ನು ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ ರಾಜ್ಯ ಸರ್ಕಾರ ಅದನ್ನ ಇವತ್ತು ಜನರ ಮನೆ ಬಾಗಿಲಿಗೆ ಹೋಗಿ ಮುಟ್ಟಿಸತಕ್ಕಂತ ಕೆಲಸವನ್ನ ನಮ್ಮ ಪಕ್ಷದ ಎಲ್ಲಾ ಕಾರ್ಯಕರ್ತರು ಈ ರೀತಿ ರಾಜ್ಯ ತುಂಬ ಮಾಡುತ್ತಾ ಇದ್ದಾರೆ ಮತ್ತು ಅದರ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತ ಒಂದು ಗಿಡವನ್ನು ನೆಡುವಂತ ದೃಷ್ಟಿಯಿಂದ ಒಂದು ಬೂತ್ ನಲ್ಲಿ ಕನಿಷ್ಠ 5 ಗಿಡಗಳನ್ನು ನೆಡೋದರ ಮುಖಾಂತರ ಇಡೀ ರಾಜ್ಯದಾದ್ಯಂತ ಸುಮಾರು 3 ಲಕ್ಷ ಗಿಡಗಳನ್ನು ಬೆಳೆಸತಕ್ಕಂತ ಜವಾಬ್ದಾರಿಯನ್ನು ಇವತ್ತು ನಮ್ಮ ಕಾರ್ಯಕರ್ತರು ತಗೊಂಡಿದ್ದಾರೆ ಅದರಲ್ಲೂ ಕೂಡ ನಮ್ಮ ಪಾರ್ಟಿ ಸಾಮಾಜಿಕ ಬದ್ಧತೆಯನ್ನು ಮೆರೆದಿದೆ ಸರ್ ನಿಮಗೆ ರೈತ ಮೋರ್ಚಾ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ನಾನು ಮೂಲತಃ ರೈತ ಕುಟುಂಬದಿಂದ ಬಂದಂತ ಮತ್ತು ಗ್ರಾಮೀಣ ಪ್ರದೇಶದಿಂದ ಬಂದಂತ ಒಬ್ಬ ಕಾರ್ಯಕರ್ತ ಹೀಗಾಗಿ ಅನೇಕ ರೈತ ಪರವಾದಂತ ಹೋರಾಟಗಳಲ್ಲಿ ನಾನು ಮುಂಚೆನೆಯಲ್ಲಿದ್ದೆ ಭಾಗವಹಿಸುತ್ತಾ ಇದ್ದೆ ಪಕ್ಷ ಇವತ್ತು ನನ್ನನ್ನು ಗುರುತಿಸಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷನಾಗಿ ಮಾಡೋದರ ಮುಖಾಂತರ ನಮ್ಮ ಬೆಳಗಾವಿ ಜಿಲ್ಲೆ ಅತ್ಯಂತ ದೊಡ್ಡ ಜಿಲ್ಲೆ ಈ ಜಿಲ್ಲೆಯಿಂದ ಸುಮಾರು 13 ಶಾಸಕರನ್ನು ನಾವು ಆಯ್ಕೆ ಮಾಡಿ ಕಳಿಸಿದೀವಿ ಮತ್ತು 3 ಲೋಕಸಭಾ ಕ್ಷೇತ್ರ ಅಂದ್ರೆ 2 ಪೂರ್ಣ ಮತ್ತು ಭಾಗಶಃ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 2 ವಿಧಾನಸಭಾ ಕ್ಷೇತ್ರ ನಮಗೆ ಬರ್ತಾವೆ ಮತ್ತು 4 ವಿಧಾನ ಪರಿಷತ್ ಸದಸ್ಯರಲ್ಲಿ 3 ವಿಧಾನ ಪರಿಷತ್ ಸದಸ್ಯರು ನಮ್ಮವರದ ಹೀಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿನ ಗಂಡು ಮೆಟ್ಟಿನಲ್ಲ ಯಾವುದಾದರೂ ಇದ್ದ ಅದರ ಬೆಳಗಾವಿ ಜಿಲ್ಲೆ ಅಂತ ಹೇಳಬೇಕಾಗ್ತದೆ ಹೀಗಾಗಿ ಈ ಜಿಲ್ಲೆಗೆ ಒಂದು ರೈತ ಮೋರ್ಚಾದ ರಾಜ್ಯ ಅಧ್ಯಕ್ಷನ ಸ್ಥಾನ ಕೊಡೋದರ ಮುಖಾಂತರ ನಮ್ಮ ಪಾರ್ಟಿ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಸಂದೇಶವನ್ನು ರವಾನಿಸಿದೆ ಮತ್ತು ಪಕ್ಷ ನನ್ನ ಮೇಲೆ ಏನು ವಿಶ್ವಾಸ ಇಟ್ಟಿದೆ ಆ ವಿಶ್ವಾಸವನ್ನು ಉಳಿಸತಕ್ಕಂತ ನಿಟ್ಟಿನಲ್ಲಿ ನಾನು ನಿರಂತರವಾಗಿ ಶ್ರಮವನ್ನು ವಹಿಸುತ್ತೇನೆ ಅಂತ ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಒಂದು ವರ್ಷ ಆಡಳಿತ ಸನ್ಮಾನ್ಯ ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಕಳೆದ ಒಂದು ವರ್ಷದಿಂದ ಅನೇಕ ಜನಪರವಾದಂತ ಕಾರ್ಯಗಳನ್ನು ಮಾಡಿದೆ ಬಡವರಿಗೆ ಅಥವಾ ನೇಕಾರರಿಗೆ ಕೂಲಿ ಕಾರ್ಮಿಕರಿಗೆ ಟ್ಯಾಕ್ಸಿ ನಡೆಸುವಂತ ಡ್ರೈವರ್ ಚಾಲಕರಿಗೆ ಅದೇ ಧೋಬಿ ಕ್ಷೌರಿಕರಿಗೆ ಹೀಗೆ ಅನೇಕ ರೀತಿಯಿಂದ ಜನರಿಗೆ ಉಪಯೋಗ ಆಗುವಂತ ಕೆಲಸಗಳನ್ನು ಮಾಡಿದ್ದಾರೆ ಅದು ಪ್ರವಾಹ ಬಂದಾಗ ಕೂಡ ಅದನ್ನ ಒಂದು ಉತ್ಕೃಷ್ಟ ರೀತಿಯಿಂದ ಅದನ್ನು ನಿಭಾಯಿಸಿ ಎಲ್ಲರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿದ್ದಾರೆ ಅದೇ ರೀತಿ ಇವತ್ತು ಕೊರೋನಾ ಮಹಾಮಾರಿ ಕರ್ನಾಟಕಕ್ಕೂ ಬಹಳ ಒಂದು ಕಷ್ಟದ ಸಮಯದಲ್ಲಿ ಕೂಡ ಅದನ್ನು ಸಮರ್ಥವಾಗಿ ಎದುರಿಸಿ ಅದನ್ನು ಕೂಡ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡ್ತಾ ಇದ್ದಾರೆ ಜನರ ಪರವಾದಂತ ಸರ್ಕಾರ ಮತ್ತು ಬಡವರ ಸರ್ಕಾರ ಅನ್ನುವಂಥದ್ದು ಒಂದು ಹೆಗ್ಗಳಿಕೆ ನಮಗೆ Press the bell icon on the YouTube app and never miss another update.